ಗವನ ಉರುವವ ಎತ್ತರಿನ ಮಕ್ಕವ ಇಬ್ಬ ದೇವ ಪಿರವಿಗಳೇ ಕದಿರವನಾಬಿ ಕಾಡುಬನ ನೊಗತ ಕೃಷ್ಣರು ಬೆಣ್ಣೆ ಎತ್ತಿ ಬಂದು ಒಳ್ಳಂಗ ಎಲ್ಲಾ ಕೂಡ ತಿಂದ ಎಡೆ ತನ್ನ ಕುನ್ನ ವಯಸ್ಸದೋಗೆ ಗೋಪಿಯರ್ಗಳು ಕೂಡ ಹಿಟ್ಟು ಬೇಯಿಸಿ ಹಣ್ಣು ಕಿತ್ತು ತಿಂದು ಒಂದೊಂದು ಹೊಸ ಲೀಲೆಯವು ಮಾಡಿದ ಎಡೆ ಲೋಹವನಾಂಬ ಈ ಕಾಡುಬನ ನೊಗತ ಲೋಹಾಸುರಾಂಬ ಅರಕನ ಕೊದ್ದ ಎಡೆ ಸುತ್ತಿಯೂ ಹೂತೋಟಾಟಿತ್ತು ಎಲ್ಲಿ ನೊಳ್ಳಿ ಅಪ್ಪರ ಸಿಂಗರವಾಟಿತ್ತು ಇಲ್ಲಿಯ ಕೃಷ್ಣರು ಗೋಪಿಯರ್ಗಳನ್ನ ಬೆಣ್ಣೆಯ ಕದ್ದು ತಿಂದ ಎಡೆ ಮಹಾವನಾಂಬ ದೊಡ್ಡ ಕಾಡು ಬನಗೋಸ್ತ ಗೋಕುಲಾಂಬ ಗ್ರಾಮ ಅಟ್ಟಿತ್ತು ಆ ಸಿಂಗರವಾದ ಗೋಕುಲ ಗ್ರಾಮನವತ ಯಶೋದಮ್ಮನು ನಂದಗೋಪಾಲರು ಎರಡ ಕೃಷ್ಣರ ಸಾಕಿ ಬಂದರು. ಬಿಲ್ಬವನಾಂಬ ಆ ಕಾಡು ಬನನೋಗೆ ಗುರು ಬಿಲ್ವ ಮರ ಅಟ್ಟಿತ್ತು. ಶ್ರೀಕೃಷ್ಣರು ಕುನ್ನ ವಯಸ್ಸಿನೋಗೆ ಗೋಪಿಯರ್ಗಳು ಕೂಡ ಆಡಿ ಪಾಡಿ ವೇಷ ಹಾಕಿ ನಾಡಕ ನಡಿಸಿದ ಎಡತ ಇದು. ಬಂದಿರ್ವನಾಂಬ ಈ ಕಾಡು ಬನನೋಗೆ ಶ್ರೀಕೃಷ್ಣರು ಬಲರಾಮರು ಎರಡ ನೆರೆಯ ಅರಕರ ಕೊದ್ದರು. ಎಲ್ಲಾ ವಿಧವಾದ ಲೀಲೆಯೂ ಮಾಡಿದರು. ತನ್ನ ಕುನ್ನ ವಯಸ್ಸಿನೋಗೆ ಗೋಪಿಯರ್ಗಳು ಕೂಡ ಅವಾಗ ಅಂಜಿಕೆ ಬರ್ಚಿ ಅವಾಗ ಕೂಡ ಒಳ್ಳೆಗೆ ನಲಿದರು. ವೃಂದಾವನಾಂಬ ಈ ಕಾಡು ಬನತ ಶ್ರೀಕೃಷ್ಣರಿಗೆ ಇಡತ್ತವನ. ಇಲ್ಲಿತ ಕೃಷ್ಣರು ಗೋಪಿ ಗೋಪಾಲರೋಡ ಆಡಿ ಪಾಡಿ ಅಪ್ಪರ ಕಾಲ ನಲುದು ಲೀಲೆಯ ಮಾಡಿದ ಎಡೆ. ವೃಂದ ಎಂದಲೇ ತುಳಸಿ ಚೆಡಿ ಅಡುವ ಕಾಡು ಎಂಬುತ್ತ ಅರ್ಥ. ಈ ಕಾಡು ಬನನೋಗತ ತುಳಸಿಯ ಗಮಲು ಗಂಧದ ಗಮಲು ಬೀಸಿದ ಎಡೆ. ಈ ಕಾಡು ಅಪ್ಪರ ಪಸುಂದ ಅಟ್ಟಿತ್ತು. ಇಲ್ಲಿತ ರಾಧಾಕೃಷ್ಣ ಲೀಲಾ, ರಾಸಲೀಲಾ, ಬಾಲಗೋಪಾಲ ಲೀಲಾ ಎಲ್ಲವೇ ನಡೆದಿತ್ತು. ಹಂಜತೀದರ ಮಾತು ನಿದ್ದರ ಅದಾವುದು ಮಾತಾಡನೆ ಒಳ್ಳೆಗ ಓಸನೆ ಮಾಡಿ ಮಾತಾಡಿವಿ. ಊರು ಮೇಲೆ ಉರಿದದು ಪಾಪ, ನಾಡು ಮೇಲೆ ಜರದದು ಪಾಪ. ಒಬ್ಬೊಬ್ಬನ ಮನಸ್ಸ ನೊಂಬನೆಂಗ ಮಾತಾಡಕೂಡದು, ಉಣ್ಮೆಯ ಅರಿಯಾದ ಜರೆಯಕೂಡದು, ತೇವಿಲಾದ ಮಾತಾಡಿ ಜಾಮವ ಕೊಲ್ಲಕೂಡದು, ಇನ್ನೊಬ್ಬನ ಮೇಲೆ ಕೋಳು ಹೇಗಕೂಡದು ಎಂಬುದು ತಾರ್ಥ ದೈವ ಪಿರವಿಗಳೇ. ನಾಯಿಗ ಈ ತುಂಬಿದ ಗವದ ಸ್ವಾಮಿ ಶ್ರೀಕೃಷ್ಣರ್ನ ಲೀಲೆಗಳ ಪತ್ತಿನ ಮಾತಾಡನೆ ತುಂಬ ಸಂತೋಷ. ಪೂರ್ಣ ಆಶೀರ್ವಾದ.